ಗುಲಾಬಿ ಹೂವೊಂದು ಗುಲಾಬಿ ಹೂವೊಂದು ಅರಳುತ್ತಿರಲು ಅದಕ್ಕೆ ಗೊತ್ತಿಲ್ಲ ಜನ ತನ್ನ ಹೊಗಳುವರೆಂದು. ಅದಕ್ಕೆ ಗೊತ್ತಿಲ್ಲ ಜನ ತನ್ನ ಹೊಗಳುವರೆಂದು. ಗುಲಾಬಿ ಹೂವೊಂದು ಅರಳುತ್ತಿರಲು ಅದಕ್ಕೆ ಗೊತ್ತಿಲ್ಲ ಜನ ತನ್ನ ಹೊಗಳುವರೆಂದು. ಪ್ರೇಮ ನಿವೇದನೆಗೆ ತನ್ನ ಬಳಸುವರೆಂದು. ಪ್ರೇಮ ನಿವೇದನೆಗೆ ತನ್ನ ಬಳಸುವರೆಂದು. ತನ್ನನ್ನು ಮಾರಿ ಹಣ ಗಳಿಸುವರೆಂದು. ತನ್ನನ್ನು ಮಾರಿ ಹಣ ಗಳಿಸುವರೆಂದು. ಬಾಡಿ ಹೋದ ಮೇಲೆ ಬಿಸಾಡುವರೆಂದು. ಬಾಡಿ ಹೋದ ಮೇಲೆ ಬಿಸಾಡುವರೆಂದು. ಇಷ್ಟೆಲ್ಲ ಆದರೂ ಅದಕ್ಕೆ ಒಂದೇ ತೃಪ್ತಿ. ಅರಳಿರುವಷ್ಟು ಕಾಲ ಸಂತೋಷ ಕೊಟ್ಟೆನೆಂದು. ಸಂತೋಷ ಕೊಟ್ಟೆನೆಂದು. ನಾವು ಅಷ್ಟೇ ಭಾವಿಸಬೇಕು. ಇರಬೇಕು ಈ ಹೂವಿನ ಹಾಗೆ ಎಂದು. ಇರಬೇಕು ಈ ಹೂವಿನ ಹಾಗೆ ಎಂದು. ನಿಜಾತ್ಮ ಶಿವ ನಿಜಾತ್ಮ ಶಿವ ನಿಜಾತ್ಮ ಶಿವ ಪ್ರಸನ್ನನಾಗುವನಿದಕ್ಕೆ ಎಂದೆಂದು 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 ಎಂದೆಂದು. ಒಂದು ಗುಲಾಬಿ ಹೂವು ನಮ್ಮ ಮನೆಯ ಮುಂದೆ ಅರಳಿದಾಗ ಸುಂದರವಾಗಿ ನಾವೆಲ್ಲ ನೋಡಿ ಸಂತೋಷ ಪಡ್ತೇವೆ, ಅದನ್ನು ಹೊಗಳ್ತೇವೆ. ಅದೇ ಪ್ರೇಮಿಗಳು ತಮ್ಮ ಪ್ರೇಮ ನಿವೇದನೆಗೆ ತನ್ನ ಪ್ರೇಮಿಗೆ ಆ ಹೂವನ್ನು ಕೊಟ್ಟ ಪ್ರೇಮ ನಿವೇದನೆಯನ್ನು ಮಾಡ್ತಾರೆ. ಅದು ಕೂಡ ಅದಕ್ಕೆ ಗೊತ್ತಿರುವುದಿಲ್ಲ. ಇನ್ನು ಕೆಲವು ವ್ಯಾಪಾರಿಗಳು ಗುಲಾಬಿ ಹೂವನ್ನು ಮಾರಿ ಹಣ ಗಳಿಸ್ತಾರೆ. ಹಾಗೆ ಆ ಹೂ ಬಾಡಿ ಹೋದ ಮೇಲೆ ಬೀಸಾಡಿ ಬಿಡ್ತಾರೆ. ಇದ್ಯಾವುದೂ ಗೊತ್ತಿಲ್ಲದೆ ಇದ್ದರೂ ಕೂಡ ಅದಕ್ಕೊಂದು ತೃಪ್ತಿ ಇರ್ತದೆ ಹೂವಿಗೆ. ಏನು ಅಂದರೆ, ನಾ ಅರಳಿರುವಷ್ಟು ಕಾಲ ಎಲ್ಲರಿಗೂ ಸಂತೋಷ ಕೊಟ್ಟು ಹೋದ್ನೆಲ್ಲ, ಆ ತೃಪ್ತಿ ನನಗಿದೆ ಅಂತ ಹೇಳ್ತದೆ. ನಾವು ಕೂಡ ಹಾಗೆ ಭಾವಿಸಬೇಕು. ಪರಮಾತ್ಮ ಕೂಡ ನಮ್ಮನ್ನು ಹೂವಿನ ಹಾಗೆ ಇಲ್ಲಿ ಅರಳಿಸಿದಾನೆ. ನಾವು ಇರುವಷ್ಟು ಕಾಲ ಸಂತೋಷ ಕೊಟ್ಟು ಒಳ್ಳೆಯದನ್ನು ಮಾಡಿ ಹೋಗೋಣ ಎಂದು ಭಾವಿಸಿದರೆ ಆ ನಿಜಾತ್ಮ ಶಿವ ಸದಾ ಕಾಲ ಪ್ರಸನ್ನನಾಗಿ ನಮ್ಮನ್ನೆಲ್ಲ ಆಶೀರ್ವದಿಸ್ತಾನಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ಇದೊಂದು ಸ್ವರಚಿತ ವಚನ. ಹಾಡಿದವರು ರವೀಂದ್ರ ಜಕಾತಿ.